ಇಳಕಲ್ ನಗರದ ಪ್ರವಾಸಿ ಮಂದಿರದಲ್ಲಿ ವಿಕಾಸ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇಳಕಲ್ ಹಾಗೂ ಎಂಸಿಎಲ್ ಎಂಪಿಒ ಹುನಗುಂದ್ ಇವರ ಸಹಯೋಗದಲ್ಲಿ ರೈತರಿಗೆ ಜೈವಿಕ ಇಂಧನ ಹಾಗೂ ಸಾವಯವ ರಸಗೊಬ್ಬರ ಕುರಿತು ತರಬೇತಿ ಕಾರ್ಯಾಗಾರ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ತರಬೇತುದಾರರಾದ ಎಂಜೆ ಗೌಡರ್ ಹಾಗೂ ಮುಖ್ಯ ಅತಿಥಿಗಳಾಗಿ ಪ್ರಗತಿಪರ ರೈತ ಶ್ರೀ ಎಂಆರ್ ಪಾಟೀಲ್, ಮಹಾಂತಪ್ಪ ಮುರ್ಗಿ, ಸಿಎಸ್ ಪಲ್ಲೇತ್, ವಿಕಾಸ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಯೋಜನಾಧಿಕಾರಿ ರವಿ ಗೊರ್ವಾಳ್ ಹಾಗೂ ವಿವಿಧ ಗ್ರಾಮೀಣ ಪ್ರದೇಶದ ರೈತ ಬಾಂಧವರು ಪಾಲ್ಗೊಂಡಿದ್ದರು. ಗುಂಡಪ್ಪ ಎಕ್ಸ್ಪ್ರೆಸ್ ನ್ಯೂಸ್ ಇಳಕಲ್. 31ನೇ ತಾರೀಕು ಇಲ್ಲೇ ಇದಕ್ಕೆ ಹುಣಗುಂದ್ ರೋಡ್ಗೆ ಇದು ಸ್ಟೇಡಿಯಂ ಎದುರಿಗೆ ಮಾಡಿದ್ರೆ ಆಫೀಸ್ ನೀವು ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಇದು ನಾವು ಇದು ನಂಬರ್ ಕೊಟ್ಟಿವಿ ಅದಕ್ಕೆ ಕೊಟ್ಟಿವಲ್ಲ ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಗೆ ರಾತ್ರಿ 12 ಗಂಟೆ ಆದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾ ಫೋನ್ ಎತ್ತೀನಿ. ಆದ್ರೆ ನನ್ನ ರೈತ ಏನಾಗ್ಬೇಕಂದ್ರೆ ಸ್ವಲ್ಪ ಕೋಆಪರೇಟಿವ್ ಮಾಡ್ತಾರೆ. ಈಗೇನು ನೋಡ್ರಿ, ಈ ಹುಣಗುಂದ್ ತಾಲೂಕಿನ ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಆಗಿದೆ. ಈ ಮೊನ್ನೆ ಪಂಕ್ಷನ್ ಮಾಡಿದ ಪ್ರತಿ ಒಂದು ಊರಿಗೂ ನಾನು ಇದನ್ನ ಗ್ರಾಮ ಪಂಚಾಯತ್ಗೂ ಕಾರ್ಯಕ್ರಮ ಮಾಡಕತ್ತಿದ್ದೆ. ನನ್ನ ರೈತರಿಗೆ ಒಮ್ಮಗಲೇ ಅರ್ಥ ಆಗೋದಿಲ್ಲ. ತಾಲೂಕು ಮಾಡಿದಂತೇಳಿ ನಾನು MD ಆಗಿದಂತೇಳಿ ಕಾಲ ಆಡ್ಸಂತ ಕುಂದ್ರೆ ಮಗ ನಾನಲ್ಲ. ಎಷ್ಟೋ ಮಂದಿ ಅಂದ್ರ ಅಲ್ರಿ ಸರ್ ನೀವು ಎದಕ್ಕೆ ಬರ್ತೀರಿ, ಎಲ್ಲ ಸುಮ್ಮ ಅಲ್ಲೇ ಕುತ್ಕೊಂಡ್ ಇಲ್ಲ. ನಾನು ರೈತನಾಗಿನ ನಾನು ನಿಮ್ದು ಈ ರೈತನಾಗಿನ ನಾನು ಬಂದೀನಿ. ಮೊನ್ನೆ ಇದರ ಸಂಗಮ ಪ್ರಶ್ನೆ ಒಂದು ಫಂಕ್ಷನ್ ಮಾಡಿದ್ರು, ಒಂದು 40 ಜನ ಕೊಟ್ಟಿದ್ರು ಹೊಲದಲ್ಲಿ. ಏನು ಬೇಡ ನನಗೆ, ಇದು ಏನು ಬೇಡ, ನೆಲ್ಲ ಕುತ್ಕೊಂಡು ರೈತರಿಗೆ ಒಂದು ದೊಡ್ಡ ಅನುಕೂಲ ಇದ್ರಿ. ಇದು ಈ ನೀವು ಹೆಂಗ್ ಬೆಳೆಸಿರ್ತೀರಿ ಹಂಗೆ ನಿಮ್ಗೆ ಇದನ್ ನಿಮ್ಮ ಇದನ್ನು ಐತಿದ್ರಾಗ. ನೀವು ಯಾವ ರೈತ ಮಿತ್ರ ಸವಿಸ್ತಾರವಾಗಿ ನಮ್ಮ ಗೌಡರ್ ಸರ್ ಅವರು ಹೇಳಿದ್ರು. ಈಗ ಅದನ್ನು ನೋಡಿದ ತಕ್ಷಣ ಏನಿಸುತ್ತೆ, MCL MPO ಅಂದ್ರೆ ಏನಪ್ಪ ಅಂತ ಅನ್ಸುತ್ತಲ್ಲ. ಆದ್ರೆ ಅದು ಹೇಳಲ್ಲ, MCL ಅಂದ್ರೆ ಮೀರಾ ಕ್ಲೀನ್ ಪ್ಯೂರ್ ಲಿಮಿಟೆಡ್ ಅಂತ ಅದು ಕಂಪ್ನಿ. ಅದು ಒಂದು ಕಂಪ್ನಿ, ಅದು ಒಂದು ಅದು ಸರ್ಕಾರದ ಒಂದು ಕಂಪ್ನಿ ಅವರು ತಗೊಂಡಾರ. ಅದೇ ರೀತಿ MPO ಅಂತೀವಲ್ಲ, ಅದು ಏನಂದ ಮಾರ್ಕೆಟಿಂಗ್ ಪ್ರೊಜೆಕ್ಟಿಂಗ್ ಆಫೀಸರ್ ಅಡ್ವೈಸರ್ ಅಂದ್ರೆ ಒಬ್ರ ಅದಕ್ಕೊಂದು MPO ಇವ್ರು ಏನಂತಾರೆ MCL ಕಂಪ್ನಿಗೆ ಒಂದು ತಾಲೂಕಿ ಪ್ರೊಡ್ಯೂಸರ್ ಬೇಕಾಗಿರ್ತಾರ, ಅದಕ್ಕೆ ಅವರದ್ದು ಇದಾಗಿರ್ತಾರ. ಈ ಒಂದು ಇದರಿಂದ ಸಾಕಷ್ಟು ಅನುಕೂಲತೆಗಳದವ. ಈಗ ನಾವು ಇಂದ ಕೇಳಿವಿ, ನಮಗೆ ಸ್ವಾತಂತ್ರ್ಯ ಸಿಕ್ಕ ನಂತರ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಏನಂತಂದ್ರೆ ಆಹಾರದ ಸಮಸ್ಯೆ ಆಯಿತು. ಕೇವಲ ನಮ್ಮ ಜನಸಂಖ್ಯೆ ಎಷ್ಟಿತ್ತು, 30 ಕೋಟಿ ಜನಸಂಖ್ಯೆ ಇತ್ತು ದೇಶದಲ್ಲಿ. 30 ಕೋಟಿ ಜನಸಂಖ್ಯೆ ಇತ್ತು. ಈಗ ನಮ್ದು ಕ್ಷೇತ್ರ ಏನಿತ್ತು ಇಷ್ಟೇ ಇತ್ತು, ಕ್ಷೇತ್ರ ಏನು ದೊಡ್ಡದಾಗಿರಲಿಲ್ಲ. ಅಂತ ಸಂದರ್ಭದಲ್ಲಿ ಆಹಾರ ಸಮಸ್ಯೆ ಆಗ್ತಾ ನಮಗೆ. ಅವಾಗ ಒಂದು ಏನಂತಂದ್ರೆ ಸ್ವಾಮಿನಾಥನ್ ಅವರು ಒಂದು ಗ್ರೀನ್ ರೆವಲ್ಯೂಷನ್ ಮಾಡಿದ್ರು, ಅಂದ್ರೆ ಹಸಿರು ಕ್ರಾಂತಿಯನ್ನ ಮಾಡಿದ್ರು. ಯಾಕಂದ್ರೆ ಇಷ್ಟು ನಾವೆಲ್ಲ ವಿಸ್ತಾರವಾಗಿ ಜಮೀನು ಇದ್ರು ಕೂಡ ನಾವು ಬೇರೆ ದೇಶದಿಂದ ಏನ್ ಮಾಡ್ತಿದ್ವಿ ಅಂದ್ರೆ ಆಹಾರವನ್ನು ರಕ್ತ ಮಾಡ್ಕೊಂತಿದ್ವಿ. ಗೋಧಿಯನ್ನು ಈ ಏನು ಭಾಷೆ ಗೋಧಿ ಅಂತೇವ ಗೋಧಿ ಈ ರೀತಿ ರಕ್ತ ಮಾಡ್ಕೊಂತ ಸಂದರ್ಭದಲ್ಲಿ ಅವಾಗ ಏನಂದ್ರೆ ಹಸಿರು ಕ್ರಾಂತಿಯನ್ನು ಮಾಡಿ ಅವಾಗ ಏನಂದ್ರೆ ಒಂದು ದೊಡ್ಡ ಪ್ರಾರಂಭ ಆಯಿತು. 15-20 ವರ್ಷ ಹಸಿರು ಕ್ರಾಂತಿ ಮಾಡಿದ್ರಿಂದ ಇವತ್ತು ನಮ್ಮ ದೇಶ